ಮುಂದಿನ ಮನೆಗೆ ಹೋಗಿ ನೋಡೋಣ. ಅಯ್ಯೋ ದೇವರೇ, ಇದೇನು ಗತಿ ಬಂದು ನನಗೆ. ಎಲ್ಲಿ ಹೋದರೂ ಸಾಸಿವೆ ಸಿಗಲಾರದೆ, ಸಾವಿರದ ಮನೆಯೇ ಇಲ್ಲವೇ, ಸಾವಿನ ನೆನಪು ಇಷ್ಟು ಕ್ರೂರವೇ. ನಾನು ಮೊಹದಲ್ಲಿ ಸಾಸಿವೆಯನ್ನು ಕೇಳುತ್ತಾ ಹೋಗಿ ದುಃಖವನ್ನುಂಟು ಮಾಡಿದ್ದೇನೆ. ಇದೇನು ಗತಿ ಬಂತು ನನಗೆ. ಎಲ್ಲ ಕಡೆ ಕ್ರೂರ ಸಾವು ನನ್ನ ಶೂಲದಿಂದ ಎಲ್ಲರನ್ನು ಇರಿದು ಎಂದು ಸಂತೋಷ ಪಡುತ್ತಿದೆಯೇ. ಇದೇನು ಗತಿ ಬಂತು ನನಗೆ. ಭಾಗವತನಿ ಪುನಃ ಭಗವಾನ್ ಸುಂದರ ಬಳಿಗೆ ಹೋಗೋಣ. ತಂದೆ, ನಾನು ಸಾಸಿವೆಗಾಗಿ ಊರೆಲ್ಲ ಅಲೆದಾಡಿದೆ. ಆದರೆ ಎಂದು ಸಾವಿಲ್ಲದ ಮನೆಯೇ ಇಲ್ಲ. ಜಗತ್ತಿನ ಮೂಲೆ ಮೂಲೆಯಲ್ಲೂ ಸಾವಿನಾಟವೇ ನಡೆದಿದೆ ತಂದೆ, ಸಾವಿನಾಟವೇ ನಡೆದಿದೆ. ಸಾವಿಲ್ಲದೆಡೆ ಇಲ್ಲ, ನೋವಿಲ್ಲದೆಡೆ ಇಲ್ಲ. ಸಾವು ಜೀವಕ್ಕೆ ನಂಟು ತಪ್ಪಿಸಲ್ಲ. ಸಾವಿನೊಳು ಮಕ್ಕಳಿರು, ಜೀವದೊಂದಿದ್ದರಿರು. ಸಾವಿರಲಿ ನೋವಿರಲಿ ಸಮನಾಗಿರು. ಹುಟ್ಟು ಸಾವುಗಳೆಲ್ಲ ಒಂದು ಕನಸು. ನಿಜವನ್ನು ಒಪ್ಪಲಿ ನಿನ್ನ ಮನಸ್ಸು. ನಿಜವನ್ನು ಒಪ್ಪಲಿ ನಿನ್ನ ಮನಸ್ಸು. ಈಗ ಅರ್ಥವಾಗಿದೆ, ಈ ಜಗತ್ತಿನಲ್ಲಿ ಸಾವಿಲ್ಲದೆಯೂ ಇಲ್ಲ, ನೋವಿಲ್ಲದೆಯೂ ಇಲ್ಲ. ಸಾವು ಇನ್ನೊಂದು ಅರ್ಥವಾಗಿದೆ. ಹುಟ್ಟಿದವರು ಸಾಯಲೇಬೇಕು ತಂಗಿ. ಹುಟ್ಟು ಸಾವುಗಳು ಜೀವನದ ತುದಿಗಳಾಗಿವೆ. ಯಾವುದಕ್ಕೆ ಜನ್ಮವಿದೆಯೋ ಅವಕ್ಕೆ ಅಂತ್ಯವೂ ಇರಬೇಕಲ್ಲವೇ. ಸಾವುಗಳು ಕನಸು ಇದ್ದ ಹಾಗೆ. ಮಂಕಿನಲಿ ಬಂದೆ ನಿನ್ನ ಬೇಡಿದೆ, ಮೃತನಾದ ಬಂಧನ ಜೀವ ಬೇಡಿದೆನು. ಜೀವ ನೀಡಿದ ದೇವ ಜೀವ ಬೇಡಿದನು. ಕೊಟ್ಟು ಕಸಿಯುವ ಆಟ ಹೂಡಿದನು. ಕನಸಿಗೆ ಅಳಲಾರೆ ನಾನು ದೇವ, ಕನಸಿಗೆ ಅಳಲಾರೆ ನಾನು. ಕನಸಿಗೆ ಅಳಲಾರೆ ನಾನು ದೇವ, ಕನಸಿಗೆ ಅಳಲಾರೆ ನಾನು ದೇವ. ಇಂದು ನನಗೆ ಎಲ್ಲವೂ ಅರ್ಥವಾಗಿದೆ. ಜೀವ ನೀಡಿದವನೇ ಜೀವವನ್ನು ಕಸಿದುಕೊಂಡಿದ್ದಾನೆ. ಹುಟ್ಟು ಕಸಿಯುವ ಆಟ ಕೇವಲದ್ದು. ನಾವೆಲ್ಲ ಸೂತ್ರದ ಗೊಂಬೆಗಳ ಹಾಗೆ
ಅನಿವಾರ್ಯತೆಯು ಅರ್ಥವಾಗಿದೆ. ಇನ್ನು ನಾ ಅಳಲಾರೆ. ಶವವನ್ನು